ಸೃಷ್ಟಿಯ ಉದರದಿ ಜನಿಸಿದ ಬೆನಕ ನಮ್ಮನು ಕಾಯೋ ವಿನಾಯಕ. ಸೃಷ್ಟಿಯ ಉದರದಿ ಜನಿಸಿದ ಬೆನಕ ನಮ್ಮನು ಕಾಯೋ ವಿನಾಯಕ. ಪ್ರಥಮ ಪೂಜೆಯಿದು ನಿನಗೆ ಸಮರ್ಪಣೆ. ಪ್ರಥಮ ಪೂಜೆಯಿದು ನಿನಗೆ ಸಮರ್ಪಣೆ. ನಿನಗಿಂತ ಮಿಗಿಲಾದ ದೈವವನ ಕಾಣೆ. ನಿನಗಿಂತ ಮಿಗಿಲಾದ ದೈವವನ ಕಾಣೆ. ಸೃಷ್ಟಿಯ ಉದರದಿ ಜನಿಸಿದ ಬೆನಕ ನಮ್ಮನು ಕಾಯೋ ವಿನಾಯಕ. ಮನ ತುಂಬಿ ನಾನಿನ್ನ ಧ್ಯಾನಿಪೆನಯ್ಯ. ಮನ ತುಂಬಿ ನಾನಿನ್ನ ಧ್ಯಾನಿಪೆನಯ್ಯ. ಹೃದಯವೆಂದಿರಕ್ಕೆ ಬರಲಾರೆಯ ಸ್ವಾಮಿ. ಹೃದಯ ಮಂದಿರಕ್ಕೆ ಬರಲಾರೆಯ ಸ್ವಾಮಿ. ಸೃಷ್ಟಿಯ ಉದರದಿ ಜನಿಸಿದ ಬೆನಕ ನಮ್ಮನು ಕಾಯೋ ವಿನಾಯಕ. ಗರಿಕೆ ಪತ್ರೆಯಿದು ನಿನ್ನಯ ಪಾದಕ್ಕೆ. ಗರಿಕೆ ಪತ್ರೆಯಿದು ನಿನ್ನಯ ಪಾದಕ್ಕೆ. ನೀಡುವೆವು ಸ್ವಾಮಿ ಕರುಣೆಯ ಹಾರಕ್ಕೆ. ನೀಡುವೆವು ಸ್ವಾಮಿ ಕರುಣೆಯ ಹಾರಕ್ಕೆ. ಓಂಕಾರನಾದನ
ಕನ್ನಡದ ಕಲಾಭಿಮಾನಿಗಳೇ, ಕರ್ನಾಟಕದ ಆದರ್ಶ ನಾರಿನಗಳೇ, ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಕನ್ನಡಮ್ಮನ ದೇಗುಲವಾದ ಈ ಕರ್ನಾಟಕದಲ್ಲಿ ಕನ್ನಡ ನಾಟಕ ಕಲೆಯು ಎಷ್ಟರ ಮಟ್ಟಿಗೆ ಪ್ರಾಧಾನ್ಯತೆ ಪಡೆದಿದೆ ಎಂದರೆ, ಕನ್ನಡ ನಾಡು, ನುಡಿ, ಆಚಾರ, ವಿಚಾರ, ಸಂಪ್ರದಾಯ ಹಾಗೂ ಸಂಸ್ಕೃತಿಯನ್ನು ನಾವು ಹೇಗೆ ಗೌರವಿಸುತ್ತೇವೆಯೋ ಹಾಗೆಯೇ ಈ ಕನ್ನಡ ನಾಡನ್ನು ಹಾಳಿ ಹಳಿದ ಪುಣ್ಯ ಪುರುಷರ ಇತಿಹಾಸವನ್ನು ನಾವು ನಾಟಕ ರೂಪದಲ್ಲಿ ಅಭಿನಯಿಸುತ್ತಿದ್ದೇವೆ. ಕಲಾಭಿಮಾನಿಗಳೇ, ಡಿ.ಸಿ. ಪುಟ್ಟರಾಜು, ಬೆಳ್ಳೂರ್ ಕ್ರಾಸ್ ಇವರ ದಕ್ಷ ನಿರ್ದೇಶನದಲ್ಲಿ ನಾಗಮೋಹನ್ ಅನ್ನಪೂರ್ಣೇಶ್ವರಿ ಕಲಾ ಸಂಘದ ಅಧ್ಯಕ್ಷರು ಅವರ ನೇತೃತ್ವದಲ್ಲಿ ಶ್ರೀ ಅನ್ನಪೂರ್ಣೇಶ್ವರಿ ಕಲಾ ಸಂಘದವರಾದ ನಾವುಗಳು ಈ ದಿವಸ ದಕ್ಷ ಯಜ್ಞ ಅಥವಾ ಮೃಗುಮುನಿಯ ಗರ್ವಭಂಗ ಎಂಬ ಸುಂದರ ಪೌರಾಣಿಕ ನಾಟಕವನ್ನು ಅಭಿನಯಿಸುತ್ತಿದ್ದೇವೆ. ಕಲಾಭಿಮಾನಿಗಳೇ, ನಮ್ಮ ಪಾತ್ರವರ್ಗದವರಿಂದಾಗಲಿ ಅಥವಾ ವಾದ್ಯ ವೃಂದದವರಿಂದಾಗಲಿ ಉಂಟಾಗಬಹುದಾದ ರಾಗ, ರಚನೆ, ಸಾಹಿತ್ಯ ದೋಷ, ನಮ್ಮ ಅಭಿನಯ ಕೊರತೆಗಳೇನಾದರೂ ಕಂಡುಬಂದಲ್ಲಿ ಹಂಸ ಕ್ಷೀರ ಗಂಗಾನ್ಯಾಯದಂತೆ ನಮ್ಮನ್ನು ಮನ್ನಿಸಿ ಹರಸಿ ಆಶೀರ್ವದಿಸಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ಸರಿಗಮ ಪದನಿ ಸಪ್ತ ಸ್ವರ, ಸರಿಗಮ ಪದನಿ ಸಪ್ತ ಸ್ವರ, ಮಿಡಿದೆ ವೀಣೆಯಲ್ಲಿ ಶಾರದೆ, ಮಿಡಿದೆ ವೀಣೆಯಲ್ಲಿ ಶಾರದೆ, ಸರಿಗಮ ಪದನಿ ಸಪ್ತ ಸ್ವರ. ಶೃಂಗೇರಿಯಲ್ಲಿ ನೆಲೆಸಿರುವೆ, ತುಂಗಾ ತಟದಲ್ಲಿ ಮೆರೆದಿರುವೆ, ಶೃಂಗೇರಿಯಲ್ಲಿ ನೆಲೆಸಿರುವೆ, ತುಂಗಾ ತಟದಲ್ಲಿ ಮೆರೆದಿರುವೆ, ಶಂಕರ ಗೊಲಿದ ಗೀರ್ವಾಣಿ, ಶಂಕರ ಗೊಲಿದ ಗೀರ್ವಾಣಿ, ಸಾರಮತಿ ಜನನಿ ಮಗ ಸನಿದ ಮಗ ಚ ಸರಿಗಮ ಪದನಿ ಸ, ಸಾರಮತಿ ಜನನಿ ಮಗ ಸನಿದ ಮಗ ಚ ಸರಿಗಮ ಪದನಿ ಸ, ಸರಿಗಮ ಪದನಿ ಸಪ್ತ ಸ್ವರ, ಮಿಡಿದೆ ವೀಣೆಯಲ್ಲಿ ಶಾರದೆ, ಮಿಡಿದೆ ವೀಣೆಯಲ್ಲಿ ಶಾರದೆ, ಸರಿಗಮ ಪದನಿ ಸಪ್ತ ಸ್ವರ.
ವೀಣಾ ಪುಸ್ತಕ ಪಾಣಿ ಮಾಣಿಕ್ಯ ವೀಣಾ ಪುಸ್ತಕ ಪಾಣಿ ನವರಾಗರಂಜಿನಿ ಮಗ ಸನಿದ ಮಗ ಸನಿದ ಮಗನಿದ ಸರಿಗಮ ಪದನಿ ಸಪ್ತಸ್ವರ ಮಿಡಿದೆ ವೀಣೆಯಲಿ ಶಾರದೆ ಮಿಡಿದೆ ವೀಣೆಯಲಿ ಶಾರದೆ ಸರಿಗಮ ಪದನಿ ಸರಿಗಮ ಪದನಿ ಸರಿಗಮ ಪದನಿ ಸಪ್ತಸ್ವರ ಜೈ ಹಿಂದ್ ಜೈ ಕರ್ನಾಟಕ ಮಾತೆ ಜಯ ಜಯ ಜಾಲರೂಪಾಯ ಜಯ ಜಯ ಜಾಲವರ್ಣಾಯ ಜಯ ಜಯ ಜಾತಲೀಲಾಯ ಜಯ ಜಯ ಜಾತರಹಿತಾಯ ಜ್ಯೋತಿರೂಪಾಯ ನಮಃ ನಮೋ ನಮಃ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ ನಿನಗೆ ಮಂಗಳವಾಗಲಿ ಆದಿಶಕ್ತಿ. ದೇವ, ನೀನಿಲ್ಲದೆ ಸೃಷ್ಟಿ ಇಲ್ಲ, ಸೃಷ್ಟಿ ಇಲ್ಲದೆ ಶೃಂಗಾರ ಲೀಲೆಗಳಿಲ್ಲ. ಅದೇಕೆ ಆದಿಶಕ್ತಿ ಅಂದವಾದ ರೂಪವನ್ನು ನೋಡದೆ ಜ್ಯೋತಿ ರೂಪಾಕಾರನಾಗಿ ಕಾಣುತ್ತಿರುವೆ? ಈ ರೂಪರಹಿತವಾದ ಬಯಲ ಬೆಳಕಿನಲ್ಲಿ ನಾನೊಬ್ಬಳು ಏಕೆ ವಾಸ ಮಾಡಬೇಕು? ನೀ ರೂಪಾಕಾರನಾಗಿ ನನಗೊಂದು ಜಗತ್ತನ್ನು ನಿರ್ಮಿಸಿ ಶಾಂತಿಯನ್ನು ಕರುಣಿಸಬೇಕೆಂದು ಇದೋ ನಿನ್ನಲ್ಲಿ ಬೇಡಿಕೊಳ್ಳುವೆನು ಸ್ವಾಮಿ. ಅತ್ತ ನೋಡು ಆದಿಶಕ್ತಿ, ನಿನ್ನ ಮನದಾಸೆಯು ನನ್ನಲ್ಲಿ ಸೇರಿ ಒಂದು ರೂಪಾಕಾರವಾದ ಆಶಾಲೋಕದ ಅಂಡವು ಜನಿಸಿತು. ಇಂದು ಸ್ವಲ್ಪ ಕಾಲದಲ್ಲಿಯೇ ನನ್ನ ಇಚ್ಛಾ ಮಾತ್ರದಿಂದ ಬಾಯ್ಬಿಟ್ಟು ಆದಿಶಕ್ತಿಯ ಬಾಳಿಗೆ ನೆರವಾಗುವುದು. ಇದು ನಿಶ್ಚಯವೇ ಪರಮಾತ್ಮ? ನಿಶ್ಚಯವಲ್ಲದೆ ನಿಜವಲ್ಲವೇ? ನಲವೇರಿ ಬಾ ನಲಿದಾಳು ಬಾ ಮನದೊಳು
ಪರಮಾತ್ಮನು ಅದೇಕೆ ರೂಪಾಕಾರನಾಗಿ ಮೈದೋರಿದೆ? ಶಕ್ತಿ, ನಿನ್ನ ಭಕ್ತಿಯಿಂದ ಕೂಡಿದ ಸುಂದರವಾದ ರೂಪವನ್ನು ನೋಡಿ ನಿನ್ನೊಡನೆ ನೆರೆಯಬೇಕೆಂದು ಮನ ಮಾಡಿ ಬಂದಿರುವ ಇದೊಂದು ರೂಪು. ಆ ರೂಪಿಗೆ ನೆರೆಯಲು ಸ್ಥಳವಿಲ್ಲ ಬ್ರಹ್ಮಾಂಡದಲ್ಲಿ. ನೆರೆಯಬೇಕಾದರೆ ಸರಸವಾಡಿ ಸೃಷ್ಟಿಗೆಲ್ಲ ಭಾಗಿಯಾಗಿ ನನ್ನ ಇಷ್ಟದಂತೆ ನಡೆದುಕೊಳ್ಳಬೇಕು. ಶಿವನು ಶಕ್ತಿಗೆ ಅಧೀನನಾಗಬೇಕೆಂಬುದೊಂದು ಕನಸು. ನೆನೆಸು, ಮರಿಯಲ್ಲಿ ಸರಸವಾಡುವುದೊಂದು ಹೊಲಸು. ಜನಿಸು, ಜನ್ಮ ಶೃಂಗಾರ ತೆರೆಯಲ್ಲಿ ಮರಳಿ ಉರುಳಿಸುವೆ ಮತ್ತೆ ಮನ ಮೋಹನಾಂಗಿಯಾಗಿ ತಿರುಗಲೇಕಿನ್ನು ಭಾತರಣಿ ಮರುಗಿ ಮರುಗಲೇಕಿನ್ನು ನಿಂತಿರ್ಪ ಶೃಂಗಾರಹರನೇ.
ಆಕಾರದಾಕಾರದೋಂಕಾರಿಣಿ ಮಾಯಾ ಮೋಹಾರೂಪಿಣಿ. ಆಕಾರದಾಕಾರದೋಂಕಾರಿಣಿ ಮಾಯಾ ಮೋಹಾರೂಪಿಣಿ. ಪ್ರಣಯ ಪ್ರೇಮ ಪ್ರಿಯದ ರಾಣಿ ಕನಕ ಸುಂದರಿ ಪ್ರಣಯ ಗೀತ ರಾಜರಾಜೇಶ್ವರಿ. ಪ್ರಣಯ ಪ್ರೇಮ ಪ್ರಿಯದ ರಾಣಿ ಕನಕ ಸುಂದರಿ ಪ್ರಣಯ ಗೀತ ರಾಜರಾಜೇಶ್ವರಿ. ಆಕಾರದಾಕಾರದೋಂಕಾರಿಣಿ ಮಾಯಾ ಮೋಹಾರೂಪಿಣಿ. ಒಲವಿ ಗೆಲುವು ಚೆಲವಿ ಒಲವು ತಳೆದ ಕಾವ್ಯ. ಒಲವಿ ಗೆಲುವು ಚೆಲವಿ ಒಲವು ತಳೆದ ಕಾವ್ಯ. ಬಯಲ ಜ್ಯೋತಿ ನಯನ ಕಾಂತಿ ಬಯಲ ಜ್ಯೋತಿ ನಯನ ಕಾಂತಿ ಆಧಾರದಾಧಾರವೋಂಕಾರನೆ ಮಾಯಾ ಮೋಹಾರೂಪಣೆ. ಒಳವ ಕಾಂತಿ ಗೆಲುವು ಜಗವು ತಳೆದ ಕಾಂತಿಯ ಬಯಲ ಜ್ಯೋತಿ ನಯನ ಕಾಂತಿ ತಾರಿಣಿ. ಒಳವ ಕಾಂತಿ ಗೆಲುವು ಜಗವು ತಳೆದ ಕಾಂತಿಯ ಬಯಲ ಜ್ಯೋತಿ ನಯನ ಕಾಂತಿ ತಾರಿಣಿ. ಆಕಾರದಾಕಾರದೋಂಕಾರಿಣಿ ಮಾಯಾ ಮೋಹಾರೂಪಿಣಿ. ಮಾಯಾ ಮೋಹಾರೂಪಿಣಿ. ಮಾಯಾ ಮೋಹಾರೂಪಣೆ. ಮಾಯಾ ಮೋಹಾರೂಪಿಣಿ. ರೂಪಣೆ ರೂಪಿಣಿ ರೂಪಣೆ. ರೂಪಿಣಿ. ದೇವಿ ನೋಡಿದೆಯಾ ನನ್ನ ಇಚ್ಛಾ ಮಾತ್ರದಿಂದ ಹುಟ್ಟಿದ ಈ ಜಗತ್ತನ್ನು? ಶಿವಶಕ್ತಿಯರ ಸಲ್ಲಾಪದಿಂದ ಶಕ್ತಿ ಶಿವಶಕ್ತಿಯರ ಸಲ್ಲಾಪದಲ್ಲಿ ಬಯಲೊಂದು ಈ ಬಯಲೊಂದು ಬ್ರಹ್ಮಾಂಡ ಭೂಮಿಯಾಗಿ ಪರಿಣಿಸಲಿಲ್ಲವೇ? ಪರಿಣಮಿಸಿತು. ಆದರೆ ಈ ಬ್ರಹ್ಮಾಂಡದ ಹೆಚ್ಚು ಕುಂದಣದ ಘನತೆಯನ್ನು ಸರಿಪಡಿಸುವ ಆ ಬ್ರಹ್ಮರುಗಳಾರು ದೇವ? ಹೇಳುವೆನು. ಅವರೇ ಅವರೇ ನನ್ನ ಮಾನಸ ಬ್ರಹ್ಮ. ದೇವಿ ಅವರೇ ನನ್ನ ಮಾನಸ ಬ್ರಹ್ಮರಿಂದ ಕಲವೆತ್ತಿ ರೂಪಾಕಾರವಾದ ನವಬ್ರಹ್ಮ ಋಷಿಗಳು. ಅವರಿಂದು ನನ್ನ ಪಂಚಾಕ್ಷರಿಯ ಪಂಚಭೂತಗಳ ಮಿಲನದಿಂದ ಸೃಷ್ಟಿಗೆ ಸಹಾಯಕರಾಗ. ಅವರೆಲ್ಲಿ ಕಂಗಾಣದಿರ್ಪರಿ ಈ ಬ್ರಹ್ಮಾಂಡದಲ್ಲಿ? ಅತ್ತ ನೋಡು ರಾಜೇಶ್ವರಿ, ನನ್ನ ರಾಜಸ ಸತ್ವ ರಾಜ ತಮ ಗುಣಗಳಾಕಾರ 3-9 ರಾರಾಜಿಸುತ್ತಿರುವ ನವಬ್ರಹ್ಮ ಋಷಿಗಳು. ನೋಡಿದೆನ ಪರಮಾತ್ಮ, ಆ ಋಷಿಗಳ ದಿವ್ಯ ತೇಜಸ್ಸು ಕಣ್ಣಿನ ನೋಟವನ್ನೇ ಹಿಂದಕ್ಕೆ ಸೆಳೆಯುತ್ತಿದೆ. ಅವರಾರು ಆ ನವಬ್ರಹ್ಮರುಗಳು? ನನಗೆ ತಿಳಿ ಹೇಳಿದೆಯಾ ಸ್ವಾಮಿ? ಕೇಳುವೆನು. ಆ ಕೂದ ಪೀಠದ ಮೇಲೆ ನೀಲಾಂಬರು ಹುಟ್ಟು ನಂದನವನದ ನೀಲ ಹಸ್ತಿಯ ಮೈಬಣ್ಣವನ್ನು ಧಿಕ್ಕರಿಸಿ ಮರೆಯುತ್ತಿರುವ ಬ್ರಹ್ಮಯೋಗಿಗಳೇ ನನ್ನ ಸಾತ್ವಿಕದ ಅತ್ರಿ ನಾರದ ವಶಿಷ್ಠರು. ಸ್ವಾಮಿ, ಆ ಪಕ್ಕದಲ್ಲಿ ರತ್ನಾಂಬರವನ್ನುಟ್ಟು ರತ್ನ ಪೀಠದ ಮೇಲೆ ಕುಂಕುಮ ಕಾಂತಿಯನ್ನು ಅಲ್ಲಗಿಳಿಯುತ್ತಾ ರಂಜಿಸುತ್ತಿರುವ ಆ ಬ್ರಹ್ಮರುಗಳಾರು ದೇವ? ಅವರೇ ನನ್ನ ಪವಿತ್ರ ತಾಮಸ ಕಳೆಯಿಂದ ರೂಪೆತ್ತಿದ ಗಾರ್ಗೆಯ ಭಾರದ್ವಜರೆಂಬ ಗೌತಮ ಬ್ರಹ್ಮರುಗಳು. ಪ್ರಾಣೇಶ್ವರ, ಪಟ್ಟಮಡಿಯನ್ನುಟ್ಟು ಪರಾಗದ ಪೀಠದ ಮೇಲೆ ಪಾದಗಳ ಪ್ರಕಾಶವನ್ನು ಸೆಳೆಯುತ್ತಿರುವ ಆ ಪರಮದೇವರುಗಳಾರ್? ಆ ದೇವ ಬ್ರಹ್ಮರುಗಳೇ ಅಂಗಿರಸ ಕಶ್ಯಪರೆಂಬ ಸೃಷ್ಟಿಕರ್ತನ ಪ್ರತಿರೂಪಗಳು. ಅಲ್ಲದೆ ಅತ್ತ ನೋಡು ದೇವಿ, ತಾನೋರ್ವನೇ ಅದೆಷ್ಟು ದಕ್ಷತೆಯಿಂದ ಶೋಣಿತಾಂಬರವನ್ನು ಧರಿಸಿ ದಂತ ಪೀಠದ ಮೇಲೆ
ದುಗ್ಗಾಂಬರಿಯ ಗಾಂಭೀರ್ಯವನ್ನು ಧಿಕ್ಕರಿಸಿ ಶಮಂತಕದ ಮೈಬಣ್ಣವನ್ನು ಸೆಳೆಯುತ್ತಿರುವ ಧೀರನೇ ನನ್ನ ರಾಜಸದಿಂದ ಒತ್ತಿದ ದಕ್ಷಬ್ರಹ್ಮನು. ಸ್ವಾಮಿ, ಆದರೂ ಈ ಜಗತ್ತಿನಲ್ಲಿ ಅವರವರ ಧರ್ಮವನ್ನು ಪರೀಕ್ಷಿಸುವುದಕ್ಕಾಗಿ ಅದಾವಶಕ್ತಿ ನಿರ್ಮಿಸಿರುವಿರಿ. ಅವರು ಮುಂದಿನ ನಿನ್ನ ಛಾಯಾಶಕ್ತಿಗಳು. ಬೆಲೆವಣ್ಣಂ ಪೆಡಿನಿ ಚಲುಪೆಂಡ ಹಿಡಿಮಿಡಿದ ಚಲುಕೇಶ ಮಿಡಿದಾಗೆ ಮುದ್ರಿಕೆಯ ನಡುಬಳಕೆ ಮಂದಾರವಲ್ಲಿಯ ಸೊಬಗೆತ್ತ ಪೆಣ್ಣಂ ಪಡೆನೀಂ ಆದಿಶಕ್ತಿ. ಆ ಚೆಲುವೆ ನಿಮಗೆ ತಾ ಶಿವನೆಸರಿಗೆಂದು ಚಂದಿಲ್ಲ ಪರಪೆಣ್ಣಂ. ಚಂದದ ಪೆಣ್ಣಂ ನೋಡಿ ಅಂದದ ಕಲೆ ಪುಟ್ಟುವು. ಶಿವಕಲೆಗಿಂದು ಶಿರಬಾಗುವೆ ಶಶಿರೇಖೆ ಮೂಡುವಳು ಮೃಡ ನೋಡು ನಿನ್ನ ಮಡದಿಯಂ. ಮಾಯಾ ಮಾಯಾ, ಶಿವಶಂಕರಿಗೆ ನಮಸ್ಕರಿಸುವೆ. ಆಶೀರ್ವದಿಸುವನು ಮಾಯಾ. ಮಾಯಾ, ನಿನಗೆ ಮಂಗಳವಾಗಲಿ. ಮಾಯಾ, ನೀನೀಗ ಈ ಪ್ರಪಂಚದ ಜ್ಞಾನ ದೃಷ್ಟಿಯನ್ನು ಪರೀಕ್ಷಿಸಲು ಮೀಸಲಾಗಿರು ದೇವಿ. ಅತ್ತ ನೋಡು, ನನ್ನ ಮಾನಸ ಬ್ರಹ್ಮನಾದ ದಕ್ಷ ಬ್ರಹ್ಮನು ಮಕ್ಕಳನ್ನು ಕುರಿತು ಉಗ್ರವಾದ ತಪಸ್ಸನ್ನಾಚರಿಸುತ್ತನು. ನೀನೀಗಲೇ ಅವನಲ್ಲಿಗೆ ಹೋಗಿ ನಿನ್ನ ಮಾಯೆಯನ್ನು ಬೀರು. ಅದರಲ್ಲಿ ದಕ್ಷನು ಜಯಶೀಲನಾದರೆ ನಾನು ಅವನಿಗೆ ಬೇಕಾದ ವರಗಳನ್ನು ಕೊಡುವೆನು. ಆ ನಂತರ ನಾನೀಗಲೇ ಬ್ರಹ್ಮಾಂಡದ ಅಷ್ಟದಳ ಪರ್ವತದ ಕಳಸಪ್ರಾಯವಾಗಿರುವ ಕನಕಾದ್ರಿಯಲ್ಲಿ ನೆಲೆಸುವೆನು. ಅಪ್ಪಣೆ. ದೇವಿ, ನೋಡಿದೆಯಾ ನನ್ನ ಇಚ್ಛಾ ಮಾತ್ರದಿಂದ ಹುಟ್ಟಿದ ಈ ಜಗತ್ತನ್ನು? ನೋಡಿದನು ಪರಮಾತ್ಮ. ಚಿನ್ನದ ಭರಣಿಯಂತೆ ಹೊಳೆಯುತ್ತಿರುವ ಈ ಜಗತ್ತು ನನ್ನ ಲೀಲಾಭವನವಾಯಿತು. ಆ ಭವನದಲ್ಲಿ ನಲಿದಾಡು. ಆಡುವೆನು ಸ್ವಾಮಿ, ಶಿವನನ್ನು ಕೂಡಿ ನಲಿದಾಡುವೆನು. ಓಂಕಾರಿಣಿ ಬಾಧಾಕಾಯಿನಿ
ಶಂಕರ. ಮಳೆ ಬಿಸಿಲುಗಳ ತಾಪವನ್ನು ಸೈರಿಸಿಕೊಂಡು ನೀನೇ ನನ್ನ ಏಕಮಾತ್ರ ದೈವವೆಂದು ನಿನ್ನನ್ನು ಮನಸಾರ ಬಲಿಸಿದನು. ದಯಮಾಡಿ ಪ್ರತ್ಯಕ್ಷನಾಗಿ ನನ್ನನ್ನು ಕಾಪಾಡು ದೇವ, ಕಾಪಾಡು. ನಿನಗೆ ಮಂಗಳವಾಗಲಿ ದಕ್ಷ ಬ್ರಹ್ಮ. ನನ್ನನ್ನು ಭಜಿಸಲು ಕಾರಣವೇನು? ಪರಮಾತ್ಮ, ಪುಣ್ಯರಾಧೇ ಪದ್ಮಾತ್ಮ, ನಿನ್ನ ಪಾದಕ್ಕೆ ಅನಂತ ಕೋಟಿ ನಮಸ್ಕಾರಗಳು. ಪರಮಾತ್ಮ, ದಯಮಾಡಿ ಸಂತಾನ ಭಾಗ್ಯವನ್ನು ಕರುಣಿಸು ದೇವ. ದಕ್ಷ ಬ್ರಹ್ಮ, ಸ್ತ್ರೀ ಪುರುಷರುಗಳಲ್ಲಿ ದಕ್ಷ ಬ್ರಹ್ಮ ನಿನಗಿಲ್ಲ ನಿನ್ನ ಉದರದಲ್ಲಿ ಸಂತಾನ ದಕ್ಷ ಬ್ರಹ್ಮ. ಆದರೆ ನಿನ್ನ ಶಿವಭಕ್ತಿ ಎಂಬ ಗಿಡವು ಹೂ ಬಿಟ್ಟು ಕಾಯಾಗಿ ಅನೇಕ ಹಣ್ಣುಗಳಿಂದ ಕೂಡಿದ ವೃಕ್ಷವಾಗಿರುವುದು. ಹೀಗಿರುವಾಗ ನೀನೇಕೆ ಚಿಂತಿಸುವೆ ನಿನ್ನ ಪೂರ್ವಕರ್ಮದ ಋಣಾನುಬಂಧಕ್ಕೆ? ಎಲ್ಲಿಂದ ಬಂತು ಪೂರ್ವಕರ್ಮದ ಋಣಾನುಬಂಧ? ಮನಸಾರೆ ಮೆಚ್ಚಿಸಿದನು ಮಕ್ಕಳಿಗಾಗಿ ಮಹೇಶ್ವರ ನಿನ್ನನ್ನು. ನೀ ಕೊಡದ ವಸ್ತುವಿಲ್ಲ ಈ ಜಗತ್ತಿನಲ್ಲಿ, ನೀನರಿಯದ ವಸ್ತುವಿಲ್ಲ ಈ ಬ್ರಹ್ಮಾಂಡದಲ್ಲಿ. ಈ ನಿನ್ನ ನಿಜ ಭಕ್ತನ ನಿರಾಕರಿಸದೆ ಸಂತಾನ ಭಾಗ್ಯವನ್ನು ಕರುಣಿಸು ದೇವಾ, ಕರುಣಿಸು. ದಕ್ಷ ಬ್ರಹ್ಮ, ಸ್ತ್ರೀ ಪುರುಷರುಗಳಲ್ಲಿ ಅದಾವ ಸಂತಾನವನ್ನು ಬಯಸುತ್ತಿರುವೆ? ನಿನ್ನ ನಿಜ ಭಕ್ತನಾದ ನನಗೆ ಅಷ್ಟೊಂದು ಅರಿವಿಲ್ಲವೇ ತಂದೆ? ಗಂಡು ಮಕ್ಕಳ ಭಾಗ್ಯಕ್ಕಿಂತ ಹೆಣ್ಣು ಮಕ್ಕಳ ಭಾಗ್ಯವೇ ಭಾಗ್ಯ. ಹೆಣ್ಣನ್ನು ದಾನ ಮಾಡಿ ಪುಣ್ಯವನ್ನು ಗಳಿಸಿದರೆ ಆ ಕನ್ಯಾ ದಾನದಿಂದ ಕೋಟಿ ಯಜ್ಞ ಫಲಗಳು ದೊರೆಯುವವು. ಅವರು ಸುಪುತ್ರಿಯರಾದರೆ ಇಹ ಪರಗಳನ್ನು ತ್ಯಜಿಸುವ ಸೂತ್ರಧಾರಕರಾಗಿ ತಂದೆ ತಾಯಿಗಳಲ್ಲಿ ಮೋಕ್ಷದ ಆದಿಯನ್ನು ಕಲ್ಪಿಸುವರು. ಹೆಣ್ಣು ಮಕ್ಕಳ ಪ್ರೀತಿಯು ಗಂಡು ಮಕ್ಕಳ ಪ್ರೀತಿಗಿಂತಲೂ ಅಪಾರವಾದುದು. ಆದುದರಿಂದ ಅನೇಕ ಪುತ್ರಿಯರನ್ನು ಕರುಣಿಸಬೇಕೆಂದು ಬೇಡಿಕೊಳ್ಳುವೆನು ದೇವಾ, ಬೇಡಿಕೊಳ್ಳುವೆನು. ಮೆಚ್ಚಿದ ನಿನ್ನ ವಿವೇಕಕ್ಕೆ ದಕ್ಷ ಬ್ರಹ್ಮ. ಧನ್ಯವಾದ. ಯಾವ ಸುರಗಂಧರ್ವರ ಸುರಭೂಮಿಯಲ್ಲಿ ಪುತ್ರಿಯರ ವಾತ್ಸಲ್ಯವೆಂಬ ಪವಿತ್ರವಾದ ಧರ್ಮವನ್ನು ಪ್ರತಿಷ್ಠೆ ಮಾಡಬೇಕೆಂದಿರುವ ನೀನೇ ಭಾಗ್ಯಶಾಲಿಯು. ಅದು ಅತ್ತ ನೋಡು, ಆದಿಶಕ್ತಿಯು ಅನಂತ ರೂಪಗಳನ್ನು ತಾಳಿ ಸುಂದರವಾಗಿ ಬರುತ್ತಿರುವ ನಿನ್ನ ಪುತ್ರಿಯರನ್ನು ವಿವಾಹ ಮಂಟಪಕ್ಕೆ ಕರೆದುಕೊಂಡು ಹೋಗಿ ಅವರಿಗೆ ವಿವಾಹವನ್ನು ಮಾಡಿ ನಿನ್ನ ಪತ್ನಿ ವೇದವತಿಯೊಡನೆ ಸುಖವಾಗಿ ಬಾಳು. ಧನ್ಯೋಸ್ಮಿ ದೇವ, ಧನ್ಯೋಸ್ಮಿ. ಪರಮಾತ್ಮ, ನನ್ನ ಇನ್ನೊಂದು ಕೋರಿಕೆಯನ್ನು ಈಡೇರಿಸುವೆಯಾ ದೇವ? ಅದೇನು ನಿನ್ನ ಕೋರಿಕೆ? ಆದಿಶಕ್ತಿಯೇ ನನಗೆ ಮಗಳಾಗಿ ಬರಬೇಕು. ನೀನೇ ನನಗೆ ಜಾಮಾತನಾಗಬೇಕು. ದಯಮಾಡಿ ಆಶೀರ್ವದಿಸು ದೇವ. ಹಾಗೆ ಆಗಲಿ, ತಥಾಸ್ತು. ಧನ್ಯೋಸ್ಮಿ ದೇವ, ಧನ್ಯೋಸ್ಮಿ. ಸರ್ವೇಶಂ ನಮಸ್ತೆ ಭೂತನಾಥಂ ನಮಸ್ತೆ ವಿಧಾತಂ ವಿಶ್ವನಾಥಂ ನಮಸ್ತೆ ಮಹಾದೇವ ಮಹಾದೇವ. ಶಿವ ಶಿವ
ಓಂಕಾರನಾದ ಸ್ವರೂಪನು ನಿತ್ಯ ನಿರಂಜನ ಜಂಗಮನು ಆದ ಪರಶಿವನ ದೈವ ಪ್ರಕೃತಿಯಲ್ಲಿ ಜನ್ಮ ತಾಳಿದ ದಕ್ಷ ಬ್ರಹ್ಮನು ನವಬ್ರಹ್ಮರುಗಳಿಗೆ ಅಧಿಪತಿಯಾಗಿ ಮೆರೆಯುತ್ತಿರು. ಆ ದಕ್ಷ ಬ್ರಹ್ಮನು ಪರಮೇಶ್ವರನನ್ನು ತಪಸ್ಸಿನಲ್ಲಿ ಮೆಚ್ಚಿಸಿ ಪಡೆದಿರುವ ಹಲವಾರು ಪುತ್ರಿಯರನ್ನು ವಿವಾಹ ಮಾಡಬೇಕೆಂದು ದಕ್ಷ ಲೋಕದಲ್ಲಿ ಅಣಿ ಮಾಡುತ್ತಿರುವನು. ಈ ವಿವಾಹ ಸಂಭ್ರಮಕ್ಕೆ ಸಕಲ ಸುರಗಂಧರ್ವರಿಗೂ ಕೊಟ್ಟು ವಿವಾಹ ಮಾಡಬೇಕೆಂದಿರುವ ದಕ್ಷನು ನಿರ್ಮಿಸುತ್ತಿರುವ ಕಲ್ಯಾಣ ಮಂಟಪವು ಕೋಟಿ ಮಿಂಚುಗಳು ಏಕಕಾಲದಲ್ಲಿ ಮಿಂಚಿ ಬರುವ ಪ್ರಕಾಶದಂತೆ ಹೊಳೆಯುತ್ತಿರುವುದು. ಇರಲಿ, ನಾನೀಗಲೇ ವೈಕುಂಠಕ್ಕೆ ತೆರಳಿ ಈ ವಿಚಾರವನ್ನು ಲಕ್ಷ್ಮೀನಾರಾಯಣರಿಗೆ ತಿಳಿಸಿ ಮುಂದಿನ ಕಾರ್ಯದಲ್ಲಿ ವರ್ತಿಸುವೆ. ಮಹಾದೇವ ಮಹಾದೇವ. ರಾಘವ
ಸ್ವಾಮಿ ಪ್ರಿಯೆ, ಪ್ರಿಯೆ ಲಕ್ಷ್ಮಿ, ಬಾರೆ ಬಾ ಪ್ರಿಯಾಂಗಿ ರಮಣಿ, ಪ್ರಣಯ ಪ್ರೇಮದ ರಗಿಣಿ. ಪ್ರಿಯೆ, ಸ್ವಾಮಿ ಬಾರೆ ಬಾ ಪ್ರಿಯಾಂಗಿ ರಮಣಿ, ಪ್ರಣಯ ಪ್ರೇಮದ ರಗಿಣಿ. ಒಲಿದು ನಲಿಸುವ ಸೊಬಗಿನ ಮಣೆ, ಒಲಿದು ನಲಿಸುವ ಸೊಬಗಿನ ಮಣೆ, ಪ್ರಣಯದ ಕಾರುಣ್ಯ ರೂಪಿಣೆ. ಕಮಲದಳ ಕಾರುಣ್ಯ ರೂಪಿಣಿ, ಬಾರೆ ಬಾ ಪ್ರಿಯಾಂಗಿ ರಮಣಿ, ಪ್ರಣಯ ಪ್ರೇಮದ ರಗಿಣಿ. ಚಾರು ಶೃಂಗಾರ ಲಹರಿ, ಮಂದ ನೀಲ ನನ್ನ ಕಿಶೋರಿ. ಚಾರು ಶೃಂಗಾರ ಲಹರಿ, ಮಂದ ನೀಲ ನನ್ನ ಕಿಶೋರಿ. ಸಕಲ ನಾಟ್ಯಕಲ ಮಯೂರಿ. ಪ್ರಿಯೆ, ಸಕಲ ನಾಟ್ಯಕಲ ಮಯೂರಿ, ಎನ್ನ ಬಾಳಿನ ಭಾಗ್ಯದೈಸಿರಿ. ಎನ್ನ ಬಾಳಿನ ಭಾಗ್ಯದೈಸಿರಿ, ಬಾರೆ ಬಾ ಸುರಾಂಗಿ ರಮಣಿ, ಪ್ರಣಯ ಪ್ರೇಮದ ರಗಿಣಿ. ಪ್ರಣಯ ಪ್ರೇಮದ ರಗಿಣಿ, ಪ್ರಣಯ ಪ್ರೇಮದ ರಗಿಣಿ. ಪ್ರಿಯೆ ಸ್ವಾಮಿ ಲಕ್ಷ್ಮಿ, ಕೆಲ ಕಾಲ ನಾವು ಪಗಡೆ ಆಟವನ್ನು ಆಡೋಣವೇ? ಹಾಗೆ ಆಗಲಿ ಸ್ವಾಮಿ. ಆಯ್ತು. ಪ್ರಿಯೆ, ಸ್ವಾಮಿ ನೋಡಿದೆಯಾ, ನನ್ನ ಕಾಯೇ ಅಣ್ಣಾಯಿತು. ಹೌದು ಸ್ವಾಮಿ, ಅಂದು ನೀವು ನನ್ನ ರೂಪಕ್ಕೆ ಸೋತಂತೆ ಇನ್ನು ನಾನು ಪಗಡೆ ಆಟದಲ್ಲಿ ಸೋತಿರುವೆ. ನಿಜ, ನಾನು ಅಂದು ನಿನ್ನ ಸೌಂದರ್ಯಕ್ಕೆ ಸೋತೆನು. ಆದರೆ ಇಂದು ನೀನು ಆಟದಲ್ಲಿ ನನ್ನನ್ನು ಜಯಿಸಿದ್ದರೆ ನಿನ್ನ ಚಾತುರ್ಯಕ್ಕೆ ನಾನು ಮನಸೋತಂತಾಗುತ್ತಿತ್ತು. ಆಹಾ, ಆದರೆ ನಿನ್ನ ಸೌಂದರ್ಯಕ್ಕೆ ತಕ್ಕನಾದ ಕುಶಲತೆಯು ನಿನ್ನಲ್ಲೆಂದೆಂದು ಸ್ಪಷ್ಟವಾಯಿತು. ದೇವಿ, ಸ್ವಾಮಿ. ನಿನ್ನ ಸೇವಾಭಾವದಿಂದ ಸಂತುಷ್ಟನಾಗಿರುವೆನು. ಏನಾದರೂ ನಿನ್ನ ಬಯಕೆಗಳಿದ್ದರೆ ಕೇಳಿಕೊಳ್ಳಬಹುದು. ಪ್ರಾಣೇಶ್ವರ, ಪ್ರತಿ ಕಾಲದಲ್ಲಿಯೂ ತಮ್ಮ ಪಾದ ಸೇವೆ ನನಗೊಂದಿದ್ದರೆ ಸಾಕು. ತಥಾಸ್ತು ದೇವಿ. ನಾರಾಯಣ ಯಾವ್ದು ಹೇಳ್ತಾರೆ? ಲಕ್ಷ್ಮೀನಾರಾಯಣ. ದೇವಿ, ಸ್ವಾಮಿ. ಅದೇನು ನಾದವಾದಂತಿದೆ? ಹೌದು ಸ್ವಾಮಿ, ನಾರಾಯಣ ನಾರಾಯಣ. ಬರಲಿ, ಬಹಳ ಸಂತೋಷ. ನಾರಾಯಣ ನಾರಾಯಣ
ಲಕ್ಷ್ಮೀನಾರಾಯಣರಿಗೆ ನಮಸ್ಕರಿಸಿ. ನಾರದ, ನಿನಗೆ ಮಂಗಳವಾಗಲಿ. ಈ ನಾರದೆ. ಪೀಠಾಸೀನನಾಗು. ಹಾಗೂ ಪೀಠವನ್ನು ಪರಮಾತ್ಮ. ಅಲಂಕರಿಸಿ. ನಾರದ, ಎಲ್ಲಿಂದ ನಿನ್ನ ಆಗಮನ? ಪರಮಾತ್ಮ, ಸಕಲ ಲೋಕಗಳನ್ನು ಸಂಚಾರ ಮಾಡಿಕೊಂಡು ನಿಮ್ಮ ದರ್ಶನಕ್ಕಾಗಿ ಬಂದಿರುವನು ದೇವ. ನಾರದರೆ, ವಿಶೇಷವೇನು? ವಿಶೇಷ ಏನು ಮಾತೆ? ವೇದವತಿಯ ಅರಸನಾದ ದಕ್ಷ ಬ್ರಹ್ಮನು ಪರಶುವನನ್ನು ತಪಸ್ಸಿನಲ್ಲಿ ಮೆಚ್ಚಿಸಿ ಪಡೆದ ಅನೇಕ ಪುತ್ರಿಯರಿಗೆ ವಿವಾಹ ಮಾಡಬೇಕೆಂದು ವೈಭವಯುತವಾಗಿ ಕಲ್ಯಾಣ ಮಂಟಪವನ್ನು ರಚಿಸುತ್ತಿರುವನು. ಅಲ್ಲಿಗೆ ತಮ್ಮ ಆಗಮನವೂ ಇರಬಹುದಲ್ಲವೇ ದೇವಿ? ನಾರದ, ದಕ್ಷನಿಂದ ನನಗೂ ಕರೆ ಬಂದಿದೆ. ಪರಶಿವನು ಕೂಡ ಅಲ್ಲಿಗೆ ದಯಮಾಡಿಸುವನು. ನಾರದರೆ, ಹೌದು, ಕೈಲಾಸನಾಥನಾದ ಪರಮೇಶ್ವರನು ಬರುವಾಗ ನಮ್ಮ ಜನಾರ್ದನನು ಬಾರದಿರುವನೆ, ಬಂದೇ ಬರುವ. ನಾರದ, ಪರಮಾತ್ಮ, ದಕ್ಷನು ತನ್ನ ಕಿರಿಯ ಮಗಳಾದ ಸತಿಯನ್ನು ಪರಶಿವನಿಗೆ ಕೊಟ್ಟು ವಿವಾಹ ಮಾಡಲು ನಿಶ್ಚಯಿಸಿರುವನು. ಆ ವಿವಾಹದ ವೈಭವವನ್ನು ನಾನು ಕಣ್ಣಾರೆ ನೋಡಬಾರದೆ ನಾರದ? ಹೌದು ಪರಮಾತ್ಮ, ನಾನು ಕೂಡ ಆ ವಿವಾಹದ ವೈಭವದ ಸಂಭ್ರಮವನ್ನು ನೋಡಬೇಕೆಂದು ನನಗೂ ಕುತೂಹಲವಿರುವುದು. ಆದ್ದರಿಂದ ನೀವು ಅನುಮತಿಯನ್ನು ನೀಡಿದರೆ ನಾನಿನ್ನು ಹೊರಡುವೆನು. ನಾರದ, ನಿನಗೆ ಮಂಗಳವಾಗಲಿ. ಹೋಗಿ ಬಾ. ಸ್ವಾಮಿ, ಪ್ರಿಯೆ, ದಕ್ಷ ಯಜ್ಞರ ಸತಿಯ ಮದುವೆಗೆ ನೀವು ಯಾವಾಗ ಹೋಗುವಿರಿ? ಇನ್ನು ತಳುವೇಕೆ ಪ್ರಿಯೆ? ಶುಭ ಕಾರ್ಯದ ಶುಭ ಪ್ರಯಾಣವನ್ನು ಶುಭ ಗಳಿಗೆಯಲ್ಲಿ ಸಿದ್ಧಗೊಳಿಸಿ ಹೊರಡಬೇಕಾಗಿದೆ. ಹಾಗೆ ಕನಕ ಸುಂದರಿ ಪ್ರಿಯರಿ ಮನದಲ್ಲಿ ನೀನು ಮನೆ ಮಾಡಿದೆ. ಕನಕ ಸುಂದರಿ ಪ್ರಿಯರಿ ಮನದಲ್ಲಿ ನೀನು ಮನೆ ಮಾಡಿದೆ. ಎನ್ನ ರಾಣಿ ಕಣ ಕಣದಲ್ಲೋ
ನೀನು ಮನೆ ಮಾಡಿದೆ. ಸ್ವಾಮಿ, ಪ್ರಿಯೆ, ನಾನೇ ಭಾಗ್ಯವತಿ, ಇಂದು ನಾನೇ ಪುಣ್ಯವತಿ. ಲಕ್ಷ್ಮಿ, ನಾನೇ ಭಾಗ್ಯವತಿ, ಇಂದು ನಾನೇ ಪುಣ್ಯವತಿ. ಗೋವಿಂದನಿಂದ ಆನಂದ ಹೊಂದಿರಲು. ಪ್ರಿಯೆ, ಗೋವಿಂದನಿಂದ ಆನಂದ ಹೊಂದಿರಲು ನಾನೇ ಭಾಗ್ಯವತಿ, ಇಂದು ನಾನೇ ಪುಣ್ಯವತಿ. ಕ್ಷಣಕಾಲ ದೂರಾಗಿ ನಿರಲಾರಲಿಲ್ಲ, ನಾ ಧನ್ಯಳಾದೆ, ಬಲುಮಾನಳಾದೆ. ಕ್ಷಣಕಾಲ ದೂರಾಗಿ ನಿರಲಾರಲಿಲ್ಲ, ನಾ ಧನ್ಯಳಾದೆ, ಬಲುಮಾನಳಾದೆ. ದೇವಾದಿ ದೇವರ ದಯೆಯಿಂದ. ಸ್ವಾಮಿ, ಪ್ರಿಯೆ, ಲಕ್ಷ್ಮಿ, ದೇವಾದಿ ದೇವರ ದಯೆಯಿಂದ ಭೂಲೋಕ ಪೂಜಿತ ಶ್ರೀದೇವಿಯಾದ. ಸ್ವಾಮಿ, ಭೂಲೋಕ ಪೂಜಿಸುವ ಶ್ರೀದೇವಿಯಾದ ನಾನೇ ಭಾಗ್ಯವತಿ. ಸ್ವಾಮಿ, ಲಕ್ಷ್ಮಿ, ನಾನೇ ಪುಣ್ಯವತಿ. ಕ್ಷಣಕಾಲ ದೂರಾಗಿ ನಿರಲಾರಲಿಲ್ಲ, ನಾ ಧನ್ಯಳಾದೆ, ಬಲುಮಾನಳಾದೆ. ಕ್ಷಣಕಾಲ ದೂರಾಗಿ ನಿರಲಾರಲಿಲ್ಲ, ನಾ ಧನ್ಯಳಾದೆ, ಬಲುಮಾನಳಾದೆ. ದೇವಾದಿ ದೇವರ ದಯೆಯಿಂದ. ಸ್ವಾಮಿ, ಲಕ್ಷ್ಮಿ, ದೇವಾದಿ ದೇವರ ದಯೆಯಿಂದ ಸ್ವಾಮಿ, ಲಕ್ಷ್ಮಿ, ನಾನೇ ಪುಣ್ಯವತಿ. ನಿಜ ಲಕ್ಷ್ಮಿ, ನಿಜ, ನಿಜ. ಬನ್ನಿ ಸ್ವಾಮಿ. ಪಂಚಾಕ್ಷರಿ ಬಲಿಸಿರೋ ಶಿವ ಶಿವ ಎಂದಿರೋ ನಮಃ ಶಿವಾಯ ನಮಃ ಶಿವಾಯ ಪಾಪವ ಹರಿಸಿ ಪಾವನ ಮಾಡುವ ಪಾಪವ ಹರಿಸಿ ಪಾವನ ಮಾಡುವ ಪಾದವನ್ನು ನಂಬಿರೋ ಶಿವ ಮಂತ್ರವನ್ನು ಜಪಿಸಿರೋ. ಪಾದವನ್ನು ನಂಬಿರೋ
ಭವಸಾಗರದಲ್ಲಿ ಮುಳುಗಿದ ಸಮಯದಿ ಶಿವ ಶಿವ ಎಂದೊಡನೆ ತಲೆ ಕಾಯುವ ನಾಮ ಜಗದೋದ್ಧಾರ ಈ ಶಿವನಾಮ. ಜಗದೋದ್ಧಾರ ಈ ಶಿವನಾಮ. ಶಿವ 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 ಎಂದಿರೋ ಪಂಚಾಕ್ಷರಿ ಬಗೆದಿರೋ. ಶಿವ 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 ಎಂದಿರೋ. ನಮಃ ಶಿವಾಯ ನಮಃ ಶಿವಾಯ. ಸೃಷ್ಟಿ ಸ್ಥಿತಿ ಲಯಕ್ಕೆ ಮೂಲ ನಾಮ ವೇದಾಗಮ ಶಾಸ್ತ್ರ ಹೊಗಳುವ ನಾಮ. ಸೃಷ್ಟಿ ಸ್ಥಿತಿ ಲಯಕ್ಕೆ ಮೂಲ ನಾಮ ವೇದಾಗಮ ಶಾಸ್ತ್ರ ಹೊಗಳುವ ನಾಮ. ಯಕ್ಷ ಗಂಧರ್ವ ಕೆಂಗರೆಲ್ಲ ಸತತವು ಶ್ರುತಿ ಸುತ್ತ ಕೊಂಡಾಡಿದ ನಾಮ. ಯಕ್ಷ ಗಂಧರ್ವ ಕೆಂಗರೆಲ್ಲ ಸತತವು ಶ್ರುತಿ ಸುತ್ತ ಕೊಂಡಾಡಿದ ನಾಮ. ನಿರ್ಮಲ ಬದುಕಿಗೆ ಒದೆಯುವ ನಾಮ. ನಿರ್ಮಲ ಬದುಕಿಗೆ ಒದೆಯುವ ನಾಮ. ಶಿವ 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 ಎಂದಿರೋ ಪಂಚಾಕ್ಷರಿ ಬಗೆದಿರೋ. ಶಿವ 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 ಎಂದಿರೋ. ನಮಃ ಶಿವಾಯ ನಮಃ ಶಿವಾಯ. ದಕ್ಷ ಲೋಕದ ವೈಭವವನ್ನು ನಾನು ಏನೆಂದು ಹೇಳಿ. ದಕ್ಷನು ಎಷ್ಟೇ ಆದರೂ ನವಬ್ರಹ್ಮರುಗಳ ಅಧಿನಾಯಕನು. ಆತನ ಪುತ್ರಿಯರಾದ ರೇವತಿ ಸತಿಯರನೆ ಮೊದಲಾದ ಅನೇಕ ಹೆಣ್ಣು ಮಕ್ಕಳನ್ನು ಪ್ರತಿಯೊಬ್ಬ ದೇವತೆಗಳಿಗೂ ಕೊಟ್ಟು ವಿವಾಹ ಮಾಡಲು ಕಲ್ಯಾಣ ಮಂಟಪವನ್ನು ನಿರ್ಮಿಸಿರುವನು. ಆದ್ದರಿಂದ ನಾನೀಗಲೇ ದಕ್ಷ ಸುತೆಯರ ಕಲ್ಯಾಣ ಮಂಟಪಕ್ಕೆ ಹೋಗಿ ಸಹಾಯಕನಾಗುವೆನು. ಅದು ಆ ದಕ್ಷ ಬ್ರಹ್ಮನ ಸಹಮಿತ್ರನಾದ ಜಾಲಬ್ರಹ್ಮನು ಇತ್ತಲೇ ಬರುತ್ತಿರುವನು. ಮೋದ ಒದಗಿದು ಬರದೊಳಗಿಂದ ಮುದದಿಂದ ಜೀವ ಮೋದ. ಮೋದ ಒದಗಿದು ಬರದೊಳಗಿಂದ ಮುದದಿಂದ ಜೀವ ಮೋದ. ಐಬರಿ ವಿಧದಲ್ಲಿ ಬರಿ ವಿಧದಲ್ಲಿ ಕರದರದಿಂದಲೇ ಮಿನುಗುತ್ತಲಿರುವ ಕರುಗುತ್ತಲಿರುವ ಸುನಕ ಹೊರಮಂಟಪದ ಒಲವಿನ ತಿರಿಯ. ಕರುಗುತ್ತಲಿರುವ ಸುರಕಲ್ಯಾಣ ಹೊರಮಂಟಪದ ಒಲವಿನ ತಿರಿಯ. ಮೋದ ಒದಗಿದು ಮುದದಿಂದ ಜೀವ ಮೋದ. ಮಹಾತ್ಮರಿಗೆ ನಮಸ್ಕರಿಸುವೆನು. ಶಿವೋ ಶಿವೋ. ದೇವ, ಎಲ್ಲಿಗೆ ದಯ ಮಾಡಿಸುತ್ತಿರುವಿರಿ? ದಕ್ಷ ಸುರಗಂಧರ್ವ ಅಧಿದೈವನು ರಾಜರಾಜೇಶ್ವರನು ವಿಭೂತಿ ಪಂಜರನು ಆದ ಪರಮೇಶ್ವರನು ಆ ದಕ್ಷ ಸುತೆಯರ ಕಲ್ಯಾಣ ಮಂಟಪಕ್ಕೆ ಸಾಮಾನ್ಯ ವೇಷಧಾರಿಯಾಗಿ ಅಲಂಕರಿಸರು. ನಾನು ಸಹ ಅಲ್ಲಿಯೇ ಹೊರಟಿರುವೆನು. ಬಹಳ ಸಂತೋಷ. ದಕ್ಷ ಸುತೆಯರ ವಿವಾಹಕ್ಕೆ ದೇವತೆ ಇದೊಂದು ದಕ್ಷ ಲೋಕದ ಸೌಭಾಗ್ಯವಲ್ಲವೇ? ಜಾಲಬ್ರಹ್ಮ, ನೀನು ಆ ದಕ್ಷನ ಸೇನಾನಿ. ಕೇಳು, ದಕ್ಷ ಬ್ರಹ್ಮನ ಪರಾಕ್ರಮಕ್ಕೆ ಎದುರಿ ದೇವತೆಗಳು ಓಡೋಡಿ ಬರುತ್ತಿಲ್ಲ.
ಆ ಪರಮಾತ್ಮನ ದಿವ್ಯ ದರ್ಶನವನ್ನು ಮಾಡೋದಕ್ಕೋಸ್ಕರ ಬರುತ್ತಿರುವರು. ಹಾಗಾದರೆ ದಕ್ಷ ಜಾತಿಯಲ್ಲಿ ಹಕ್ಕಿ ದೇವತೆಗಳು ಆಗಮಿಸುವುದಿಲ್ಲವೇ? ಆ ಪರಮೇಶ್ವರನನ್ನು ದರ್ಶನ ಮಾಡಿದ ಮೇಲೆ ಕಲ್ಯಾಣವೇನೋ ಸಕಲ ಸಂಪತ್ತುಗಳಿಂದ ಸಾಗರೋಪಾದಿಯಾಗಿ ಹರಿದು ಮುಂಗಾಣುವುದು. ಏನು ಏನು ದೇವಲೋಕದಲ್ಲಿ ದಕ್ಷನಿಗಿಂತ ಪೂಜ್ಯರು ಹಾಗೆನ್ನಬಾರದು ಜಾಲಬ್ರಹ್ಮ. ಒಂದು ಕಡೆ ಶಿವಧ್ಯಾನ, ಮತ್ತೊಂದು ಕಡೆ ಮತ್ತೊಂದು ಧ್ಯಾನವನ್ನು ಮಾಡಬಹುದು. ಅದು ರಾಜಸದಿಂದ ಕೂಡಿದ ಅಹಂಕಾರವಾಗಿರುವುದು. ಆ ಅಹಂಕಾರವು ಪೌರುಷವಲ್ಲವೇ? ಆ ಪೌರುಷವು ವಿಧಿಗೆ ಅಧೀನವಲ್ಲವೇ? ಆ ವಿಧಿಯನ್ನು ಜಾಲಬ್ರಹ್ಮ ಪೌರುಷದಿಂದ ಗೆಲ್ಲಬಹುದು. ಹಾಗೆನ್ನಬಾರದು ಜಾಲಬ್ರಹ್ಮ. ಕಾಲಾತೀತವಾಯಿತು. ನಡೆ, ನಾವೀಗಲೇ ಕಲ್ಯಾಣ ಮಂಟಪಕ್ಕೆ ಹೋಗೋಣ. ನಿನಗೆ ಎಲ್ಲವೂ ಮುಂದೆ ನಿನಗೆ ಗೊತ್ತಾಗುವುದು. ಶಿವ, ಪರಮೇಶ್ವರ, ಸರ್ವೇಶ್ವರ, ಜಾಲಬ್ರಹ್ಮನಿಗೆ ಎಷ್ಟೊಂದು ಅಹಂಕಾರ. ಗೌರೀಶ ಪರಮೇಶ ಪೊರೆಯೋ ಪಾಪ ವಿನಾಶ ಈಶ ಜಯ ಜಯ ಜಗದೀಶ ಜಯ ಪರಮೇಶ ನಿನ್ನ ನಗು ಜಗನ್ನೋ ಪರಮ ಸಂತೋಷ. ಜಯ ಜಯ ಜಗದೀಶ ಜಯ ಪರಮೇಶ ನಾಮ ಜಪಿಸಲು ಪರಮ ಸಂತೋಷ. ಕೈಲಾಸವಾಸ
ಹನುಮವಿದೇಕೆ ಸ್ವಾಮಿ ಸೇರುವೆ ನಿನ್ನ ಪಾದಾರವಿಂದವ ನಿಜ ಕರುಣಾಳು ಏನಂದೀಶ ಸೇರುವೆ ನಿನ್ನ ಪಾದಾರವಿಂದವ ಮನಸುತ ಕರುಣಾಳು ಏನಂದೀಶ ಕೈಲಾಸವಾದ ಪರಮೇಶ ಗೌರೀಶ ಪರಮೇಶ ನಮಃ ಶಿವಾಯ ನಮಃ ಶಿವಾಯ. ಇದಲ್ಲವೇ ಶುಭೋದಯದ ದಿವಸ ಆ? ಇದು ಶುಭೋದಯದ ದಿವಸ ಆ, ಆ, ಇದು ಶುಭೋದಯದ ದಿವಸ ಆ, ಆ, ಆ. ಹೊರಿಸುವ ಕರರಿಂದ ಬೆರೆಯುತ್ತಿದೆ ಮಂಗಳ ನಿವಾಸ ಆ. ಮಧುವಡಿಗರನು ನೋಡುವೆನು ಮಧುವಡಿಗರನು ನೋಡುವೆನು ಮಧುವಡಿಗರನು ನೋಡಿದೆನು ಉದರಿ ಬೆಳಗಲಿದೆ ಕಲ್ಯಾಣ ಈ ದಕ್ಷ ಲೋಕದಲ್ಲಿ ಈ ದಕ್ಷದೇವ, ನಿನ್ನ ಪುತ್ರಿಯರ ಮನೋವ್ರತವೆಂಬ ತಂಗಾಳಿಯು ಈ ಕಲ್ಯಾಣ ಮಂಟಪದ ಸ್ವಸ್ತಿ ವಾಚಕವನ್ನು ಎಚ್ಚರಿಸುತ್ತಿದೆ. ನೀನು ಮಾಡುವ ಕನ್ಯಾ ದಾನದಿಂದ ಅನೇಕ ಫಲಗಳನ್ನು ಗಳಿಸಿಕೊಂಡು ಸುಖವಾಗಿ ಬಾಳು. ಕಲ್ಯಾಣವಾಯಿತಿ ಕಲ್ಯಾಣ ಮಂಟಪಕ್ಕೆ ಬ್ರಹ್ಮಚಾರಿಯ ದರ್ಶನದಿಂದ. ಕುವಟು ದೇವ, ನಿಮ್ಮ ಆಗಮನದಿಂದ ನನ್ನ ಸುತೆಯರ ವಿವಾಹ ಮಂಟಪವು ಪವಿತ್ರವಾಯಿತು. ದಕ್ಷದೇವ, ಸಾರ್ಥಕವಾಯಿತು ನಿನ್ನ ಜನ್ಮ ದಕ್ಷದೇವ. ಅನೇಕ ಚಿನ್ನದ ಬೊಮ್ಮೆಗಳನ್ನು ಮಾಡಿದ ವಿಶ್ವಕರ್ಮ ದೇವನು ಅವುಗಳನ್ನು ಕೂಡಿಟ್ಟ ದಿವ್ಯ ಕಲಾಮಂದಿರದಂತೆ ಕಾಣುತ್ತಿರುವುದೀ ನಿನ್ನ ಸುತೆಯರ ಕಲ್ಯಾಣ ಮಂಟಪ. ಬ್ರಹ್ಮಚಾರಿ, ಈ ಕಲ್ಯಾಣ ಮಂಟಪದಲ್ಲಿ ಆ ದೇವಶಿಲ್ಪಿಯು ಅನೇಕ ಬಾಲಶಕ್ತಿಯರನ್ನು ನಿರ್ಮಿಸಿರುವಂತೆ ಕಾಣುತ್ತಿರುವರೀ ನಿನ್ನ ಪುತ್ರಿಯರು. ಮಿಗಿಲಾಗಿ ಇಲ್ಲಿ ಕುಳಿತಿರುವ ಶಿವಭಕ್ತ ಶಿಖೋಮಣಿಯಾದ ದದೀಚಿ ದೇವನೇ ಮೊದಲಾದ ಋಷಿ ಮುನಿಗಳಿಂದ ಕೂಡಿರುವ ಈ ಕಲ್ಯಾಣ ಮಂಟಪದ ವೈಭವವನ್ನು ಏನೆಂದು ಹೇಳಲಿ? ತಡವೇಕೆ ದಕ್ಷದೇವ? ಈ ತ್ರಿಮೂರ್ತಿಗಳನ್ನು ಮುಂದಿಟ್ಟುಕೊಂಡು ನಿನ್ನ ಸುತೆಯರ ವಿವಾಹವನ್ನು ಮಾಡು. ಬ್ರಹ್ಮಚಾರಿ, ನೆರೆದಿರಿ ಸುರಗಂಧರ್ವರು ನನ್ನ ಮುದ್ದು ಮಕ್ಕಳ ವಿವಾಹಕ್ಕೆ. ಅದೊಂದು ಈ ದಕ್ಷ ಬ್ರಹ್ಮನ ಜಾಮಾತ ಭಾಗ್ಯ. ದಕ್ಷದೇವ, ಮುಂದುವರೆ ದಕ್ಷದೇವ. ನಿನ್ನ ಮಕ್ಕಳ ಮಂಗಳ ಕಾರ್ಯದಲ್ಲಿ ಕಳೆಬೆತ್ತ ರಾಜಹಂಸಿನಿಯ ಮರಿಗಳಂತೆ ರಾರಾಜಿಸುತ್ತಿರುವ ನಿನ್ನ ಪುತ್ರಿಯರ ಮಂಗಳಸೂತ್ರಕ್ಕೆ ಮಂಗಳವಾಗಲಿ. ಸಂತೋಷಭರಿತನಾದನು ನಿಮ್ಮ ಆಶೀರ್ವಾದದ ಬಲದಿಂದ ಒಟುದೇವ. ತಥಾಸ್ತು ದಕ್ಷದೇವ, ತಥಾಸ್ತು. ಮಧುವಣಿಗರನ್ನು ಮಾತನಾಡಿಸುವೆನು.
ಹೆಸರಾಂತ ಋಷಿಗಳು ಸರ್ವೇಶ್ವರನೆಂದು ಹೊಗಳುತ್ತಿರುವರ ಪರಮೇಶ್ವರನು ಅವನಲ್ಲವೇ ನನ್ನ ಮುದ್ದು ಮಗಳ ಸತಿಗೆ ಮದುವಣಿಗನಾಗಬೇಕು. ಇದರಲ್ಲಿ ತಮ್ಮ ಅಭಿಪ್ರಾಯವೇನು ಗುರುದೇವ? ಅವನೇನು ಸರ್ವೇಶ್ವರನು ಅದಂತೂ ನನಗೆ ತಿಳಿಯದಾಗಿರುವುದು. ಸುರಗಂಧರ್ವರಿಗೆ ಸುರಗಂಧರ್ವನಾಗಿ ವೇದಾಂತ ಶಾಸ್ತ್ರಗಳಿಗೆ ದೇವನಾಗಿ ರೋಜಸುಗ ಯೋಗದಲ್ಲಿ ಮೆರೆಯುತ್ತಿರುವ ಈ ದಕ್ಷ ಲೋಕದಲ್ಲಿ ನಿನ್ನ ಅಭಿಷ್ಟವೇ ನನ್ನ ಅಭಿಷ್ಟ. ಶಾಂತಿಯಿಂದ ನೀನ್ ನೋಡು ಗುರುದೇವ, ನನ್ನ ಸಕಲ ಕಾರ್ಯಗಳನ್ನು ಆಲೋಚಿಸುವಾಗ ನೀನಲ್ಲವೇ ನನಗೆ ಕಾರಣನಾದ ಗುರುದೇವ. ಅಲ್ಲದೆ ನನ್ನ ಪಂಚಬಂಧ ದುಗ್ಗೆತ್ತಿ ಕಳೆದಾಗ ನೀನಾಗಿರುವೆ ನನಗೆ ಮೋಕ್ಷಪತಿಯಾದ ಗುರುದೇವ. ಆದ್ದರಿಂದ ನೀನಲ್ಲದೆ ನನಗೆ ಮತ್ತಾರು ಹಿತೈಷಿಗಳು? ನಾವಾದರೂ ನಿನ್ನ ಅಂತರಂಗದ ಅರಮನೆಯಲ್ಲಿ ಈ ಸಿರಿಯ ವೈಭವದಲ್ಲಿ ನಡೆಯಲಿ. ಆದುದರಿಂದಲೇ 3 ಲೋಕದ ಸಿರಿ ಸಂಪತ್ತುಗಳಿಂದ ಕೂಡಿದ ಈ ನನ್ನ ಮನೆಯಲ್ಲಿ ಕಾರ್ಯವನ್ನು ಆಗ ಮಾಡಬೇಕು. ನೆರವೇರಿಸು ಈ ದಕ್ಷ ಲೋಕದಲ್ಲಿ ನೀವು ಸುದಯ ಕಲ್ಯಾಣ ಮಂಟಪವನ್ನು ರೋರೋಜಿಸಲಿ. ಈ ದಕ್ಷ ಲೋಕದಲ್ಲಿ ಆಜ್ಞಾ. ಬಾ ಶಂಕರ ಬಾ. ನನ್ನ ಸುತೆಯರ ಕಲ್ಯಾಣ ಮಂಟಪದಲ್ಲಿ ನಿನಗುಂಟು ಒಂದು ಅಗ್ರಸ್ಥಾನ. ದಯಮಾಡಿ ಇದಕ್ಕೆ ಸಮ್ಮತಿಸುವೆಯಾ ದೇವ? ಅದಾವ ಸುತೆ ನಿಲ್ಲುವಳು ನನಗುಂಟು ದಕ್ಷ ಜಾತಿಯರಲ್ಲಿ ನನ್ನ ಪ್ರೇಮ. ಅದಾವ ಸುತೆ ನಿಲ್ಲುವಳು ನನ್ನ ಪ್ರಣಯ ಪ್ರೇಮಕ್ಕೆ ದಕ್ಷಪತಿ. ಅವಳೇ ನನ್ನ ಕಿರಿಯ ಮಗಳು ಸತಿ ಎಂಬ ಸುರಸುಂದರಿ. ಸಂತೋಷವಾಯಿತೇ ಸಾಂಬಶಿವ? ದಕ್ಷ ಬ್ರಹ್ಮ, ಸತಿಗಾಗಿ ನಾ ಬಂದೆ ನಿಮ್ಮಲ್ಲಿನ ವಿವಾಹ ಮಂಟಪಕ್ಕೆ. ಸತಿ ಎಂದರೆ ಮನಹಿಗ್ಗುವುದು. ಸತಿಯಾದಳ ಕೈಲಾಸಕ್ಕೆ ರಾಣಿ. ಅಮರರ ಜ್ಯೋತಿ ಮೆರೆಯು ಅಮರರ ತೇಜದಿ ಮೆರೆಯುವ ಅಮರರ ತೇಜದಿ ಮೆರೆಯುವ ಸಮುದಾಯ ಸೌಭಾಗ್ಯವೇನು ದಕ್ಷನೋ ಕವಿದು ಅಮಿತ ಗುಣಮತಿಯನಿ ಪಸತಿ ಅಮಿತ ಗುಣಮತಿಯನಿ ಪಸತಿ ಅಮಿತ ಗುಣಮತಿಯನಿ ಪಸತಿ ಸಮವಿಲಾಸದ ಗೀತೆ ಅಮರ ಲೋಕನ ಜೋಗೆ ಜೋಗೆ. ದಕ್ಷದೇವ, ಅಮರಲೋಕದ ಜ್ಯೋತಿಯಾದಳ ನಿನ್ನ ಸತಿ ಎಂಬ ಮಗಳು. ಇದನ್ನು ವಿವೇಕಿಸಿದ ನೀನಲ್ಲವೇ ಧನ್ಯಶಾಲಿಯು? ಧನ್ಯನಾದನು. ಕರುಣಿಸೋ
ದೇವನ ವೀಕ್ಷಿಸಿ ನೋಡ. ಅಕ್ಷಮಾಲೆಯ ವೀಕ್ಷಿಸಿ ನೋಡ. ಕಾಚಾಯಿನಿಯ ಅಕ್ಷಮಾಲೆಯ ಕಾಚಾಯಿನಿಯ ಅಕ್ಷಮಾಲೆಯ ಬಾಸುರದಿ ಬಾಸುರದಿ ಭಾವಿಸೋ. ಬಾಸುರದಿ ಬಾಸುರದಿ ಭಾವಿಸೋ. ಸಚ್ಛೇದ ಸುರದಿ ರಸುಗುಣಾತ್ಮನೇ ಯಕ್ಷಾಧಿಪತಿ ದೇವನೇ. ದಕ್ಷದೇವ, ನಿನ್ನ ಸುತೆ ಸತಿ ಎಂಬ ಲೋಕಮಾತೆಯು ಮುನ್ನೋಟವು ಗಾಜಿನ ಕಂಬಕ್ಕೆ ರಸವನ್ನು ಸುರಿದಂತೆ ಮನೋಹರವಾಯಿತು. ಅಲ್ಲದೆ ಶಿವಸತಿಯರು ಒಂದಾಗುವ ಕಾಲವನ್ನು ಭಕ್ತಿಯನ್ನು ಪ್ರಪಂಚಿಗೆ ಆಡಿಸಿದ ನೀನೇ ಪುಣ್ಯಶಾಲಿಯಲ್ಲವೇ? ಇದೆಲ್ಲ ತ್ರಿಮೂರ್ತಿಗಳಾದ ನಿಮ್ಮಯ ಕರುಣ. ಬ್ರಹ್ಮನ ಮಾತುಗಳನ್ನು ಕೇಳಿದೆಯಾ ಜಾಲ ಬ್ರಹ್ಮ? ಕರುಣವೇನೋ ಕವಚದಿಂದ ಬೀಳುವ ತುಂತುರು ಮಳೆಯಂತೆ ಆ ಕರುಣವು ನಿಮ್ಮಿಂದ ಹೊರಬೀಳಬೇಕು ಈ ಗಂಧರ್ವರಿಗೆ. ಹೌದು, ಎಲೆ ಗಂಧರ್ವಪತಿಯಾದ ವಸುಂಧರ, ನಿನಗಾಗಿ ಜನಿಸಿರುವಳ ರೋಹಿಣಿ. ನನ್ನ ಅನೇಕ ಪುತ್ರಿಯರಲ್ಲಿ ಬಹು ಸೊಬಗಿನಿಂದ ಮೆರೆಯುತ್ತಿರುವ ಪದ್ಮದೇವಿಯನ್ನು ವಿವಾಹ ಮಾಡಿಕೊಂಡು ಸುಖವಾಗಿ ಬಾಳು. ಈಡೇರಿತು ನನ್ನ ಮನದಾಸೆಯು ಪದ್ಮದೇವಿಯಲ್ಲಿ. ಅದು ಯಾವ ಸಂಬಂಧವೋ ನನ್ನ ಹೃದಯದಲ್ಲಿ ಸುತ್ತುಗಟ್ಟಿನಲ್ಲಿ ದಾಡುತ್ತಿರುವುದು ದಕ್ಷಪತಿ. ಸ್ಥಿರನಾಗು ನಿನ್ನ ಮನದಾಸೆಯಲ್ಲಿ ಗಂಧರ್ವರಾಜ. ಅಲ್ಲದೆ ಅಲಂಕರಿಸು ನಿನ್ನ ಮನದಾಸೆ ಎಂಬ ದಿವ್ಯ ಪೀಠದಲ್ಲಿ. ಮಧುವಣಿಗನಾಗು ಚಂದ್ರಮ. ಮಧುವಣಿಗತನವನ್ನು ಮನವೆತ್ತಿ ಸಾರುತ್ತಿದೆ ಈ ದಕ್ಷ ಲೋಕದಲ್ಲಿ. ಆ ಸೌಭಾಗ್ಯವನ್ನು ನಿಮ್ತಾನೇ ಕರುಣಿಸಬೇಕು ದಕ್ಷದೇವ. ಅವಳೇ ಜಾಮಾತನಾಗು ದಕ್ಷ ಲೋಕಕ್ಕೆ ಕುಮುದ ಮಿತ್ರ. ನಿನಗಾಗಿ ಜನಿಸಿರುವಳ ರೋಹಿಣಾದೇವಿ. ಅದು ಅಲ್ಲದೆ ನನ್ನ 27 ಪುತ್ರಿಯರನ್ನು ನಿನಗೆ ವಿವಾಹ ಮಾಡಿಕೊಡುವೆನು. ಕುಡಿವರೆಯಿತನ್ನ ಮನದಾಸೆ ಮಂದಾರವಲ್ಲಿಯ ಹಸರೆಂಬುತರನಂತೆ ಒಂದಾದ ಪ್ರಣಯ ಪ್ರೇಮವು ಅದೇಕೆ ಅನೇಕ ಅಂಗಗಳಲ್ಲಿ ಪರಿಣಮಿಸಿತು. ಪ್ರಣಯ ಒಂದು, ಪ್ರೇಮ ಹಲವಾರು, ಅಂಗ ಅನಂತ ರೂಪು. ಇದು ನಿನಗೆ ನೆನಪಿರಲಿ ಚಂದ್ರಮ. ನನ್ನ ಪ್ರೇಮ ಪುತ್ರಿಯರಲ್ಲಿ ನಿನಗೆ ಸಮಾನವರ ಧರ್ಮವಿರಬೇಕು. ಚಂದ್ರಮ ಭಗದಗಿತಿ ಮೆರೆಯಲ್ ಭಯಂಕರ ಭೈರವಿಯ ಗೋಚರೇ. ಭಗದಗಿತು ದಕ್ಷ ವೀರನ ಭಗದಗಿತು ಗೋಡ ಪ್ರತಿಜ್ಞಯಂ ಭೈರಿತು ಕುಮುದ ಮೇತ. ಇದೇ ದಕ್ಷ ಬ್ರಹ್ಮನ ಗೋಳವಾದ ಪ್ರತಿಜ್ಞೆ. ದಕ್ಷದೇವ, ನೀನೆಲ್ಲವೇ ದೇವತೆಗಳಿಗೆ ವಿಜಯಶಾಲಿಯು. ಆದ್ದರಿಂದ ದೇವದೇವನಾದ ಆ ಶಿವನಲ್ಲಿ ಜಾಮಾತನನ್ನಾಗಿ ಮಾಡಿಕೊಂಡು ನಿನ್ನ ಕೃತಜ್ಞೆಯನ್ನು ಸಲ್ಲಿಸು.
ಇವನು ಹಳೆಯ ದಿನದ ವೈದಿಕ. ಈ ಜನಾರ್ದನನು ಮಾಯಾವಿ. ಇವರ ಮಾತನ್ನು ನಂಬಬೇಡ ದಕ್ಷ, ನಂಬಬೇಡ. ನಂಬಿದರೆ ನಂಬು, ನಂಬದಿದ್ದರೆ ಬಿಡು. ಶಂಕರ, ನಿನ್ನ ಮಾಯಾಜಾಲವು ನನ್ನಲ್ಲಿ ಫಲಿಸದು. ಮೃಗು, ಶಾಂತನಾಗು ಮೃಗುದೇವ, ಅದು ಮುಂದೆ ನಿನಗೇ ಗೊತ್ತಾಗುವುದು. ಈ ಮೃಗುದೇವನಿಗೆ ಈ ದೇವತೆಗಳಿಂದ ತಿಳಿಯಬೇಕಾದದ್ದು ಏನೂ ಇಲ್ಲ. ಕಾಲವು ಸಮೀಪಿಸಿತು. ನಾಗಸರ್ಪದ ರತ್ನದ ಎಡೆಂತೆ ದೇವನಾರಿಯರು ಆರತಿ ನೀಡಿದು ಶಿವಸತಿಯರ ವಿವಾಹಕ್ಕಾಗಿ ಕಾರೈಸುತ್ತಿರುವರು. ಈ ವಿವಾಹದಲ್ಲಿ ಎಲ್ಲರೂ ಶಾಂತತೆಯಿಂದ ಕಾಪಾಡಬೇಕು. ಶಿವಭಕ್ತ ಶಿಖೋಮಣಿಯಾದ ದದೀಚಿ ಮಾರ್ಚಿ ನಿಮ್ಮ ಶುಭ ಮುಹೂರ್ತಕ್ಕೆ ನಮಸ್ಕರಿಸುವೆನು. ಶುಭೋ ಶುಭೋ. ಸೌಭಾಗ್ಯಶಾಲಿನಿಯರೇ, ಸೌಭಾಗ್ಯಶಾಲಿನಿಯರೇ, ನಿಮ್ಮ ಕೈಯಲ್ಲಿ ರಾರಾಜಿಸುತ್ತಿರುವ ಮಾಲೆಯು ಈ ದಿವ್ಯ ಪೀಠಗಳ ಮೇಲೆ ರಂಜಿಸುತ್ತಿರುವ ನಿಮ್ಮ ನಿಮ್ಮ ಪ್ರಣಯ ಪ್ರೇಮಿಗಳ ಕೊರಳಿನಲ್ಲಿ ಹಾರಾಡಲಿ. ಈ ನಿಮ್ಮ ಹೂಮಾಲೆಗಳು, ಅದರಲ್ಲಿ ಸತಿಯೇ ಮೊದಲನೇವಳು. ಕಲ್ಯಾಣವೋ ಶುಭ ಕಲ್ಯಾಣ
ಮೋದ ಪರಮ ವಿನೋದ ಮಧುರ ಸುರತ ಹೃದಯ ಮೋದ ಪರಮ ವಿನೋದ ಮಧುರ ಸುರತ ಹೃದಯ ಈ ಧನುಜಯರ ಪ್ರೇಮ ಮಧುರ ತುಮಮ ಜಗಳು ತೆರದಿ ಮೆರೆಯುತ್ತಿದೆ ಮೋದ ಪರಮ ವಿನೋದ ಮಧುರ ಸುರ ಸಮುದಯವು ಸುಂದರ ಹರಿಹರ ವಸುಂದರ ಸುಧಾಕರ ಸುಂದರ ಹರಿಹರ ವಸುಂದರ ಸುಧಾಕರ ಮೃದುವರ ನದಿನಿಕರ ಮಂದಿರ ದಿನಕರ ಪಲ್ಲವ ಕಲ ಕಲ ದರ ಕರ ಮೆಸವ ಮೋರ ಪರಮ ವಿನೋದ ಮಧುರ ಸುರ ಸಮುದಯ ಇದುವ ಸುರ ಮಧುವಣಿಗರ ಶಿಬಿರ ಇದುವ ಸುರ ಮಧುವಣಿಗರ ಶಿಬಿರ ಗಜದುರ್ಗ ವಿಧ ವಿಧ ತೆರೆ ಮಧುರ ಹುರಿಯೊಳಿದು ಬೆಳಗುವ ಪರಿಮಳ ರಸಿಕರನ್ನು ಕಲೆ ಬಡಿಸಲಿರುವಲ್ಲರ ಕುಲ ಸುಮಧುರ ನಿಲಯವಿದು ಮನೆಗೆ ಮುದವ ಕೊಡುವ ಸಮುದ ಪರಿಮ ವಿರೋಧಿಸುವ ಮಹಾ ರಸಿಕರ ಗಣ ವಿಭವ ವಿರೋಧಿಸುವ ಮಹಾ ರಸಿಕರ ಗಣ ವಿಭವ ಶುಭೋದಯ ಶುಭ ದಿನಕ್ಕೆ ನಮಯವಿದು ಶುಭೋದಯ ಶುಭ ದಿನಕ್ಕೆ ನಮಯವಿದು ಶುಭೋದಯ ಶುಭ ದಿನಕ್ಕೆ ನಮಯವಿದು ಮೋದ ಪರಮ ವಿನೋದ ಮಧುರ ಸುರ ಸಮುದಯವು ಮೋದ ಪರಮ ವಿನೋದ ಮಧುರ ಸುರ ಸಮುದಯವಿದು
ಆ